Yeah.
ಭಾನವೇಂದ್ರ ನಂಬುವನು ಕುಬೇರನು ವರ್ಣನು ವಾಯುವನ್ನು ಈ ಸಾಧನ ಬಂಧಿಸಿ ಸೇವೆಯನ್ನು ಮಾಡಿಸಿಕೊಳ್ಳುವ ವೀರಾದಿ ವೀರನು ನೀನಾಗಿರುವೆ ಭಾನವೇಂದ್ರ. ಸ್ವಾಮಿ ನೀನು ಲಂಕಾ ಸಿಂಹಾಸನ ಪೀಠವನ್ನು ಹೇರುವಾಗ ಅಷ್ಟ ದಿಕ್ಪಾಲಕರನ್ನು ಮೆಟ್ಟಲುಗಳನ್ನು ಮಾಡಿ ಬೆನ್ನಿನ ಮೇಲೆ ಪಾದವನ್ನಿಟ್ಟು ತುಳಿಯುವುದು ಮಾತ್ರ ನಿನ್ನಯ ಮೂರ್ಖತನ. ದಾನವರಾಯ ದೇವತರಿಗೆ ಮಾಡೋ ಅನ್ಯಾಯ. ಶ್ರೇಷ್ಠ ದೇವ ಆಕ್ಷ
ಅದು ಏನೆಂದರೆ ಹೇಗೆ ಸ್ವಾಮಿ ಚಂದ್ರಬಲಗೆ ನಿನ್ನ ಪರಾಕ್ರಮದ ತಾತ್ಪರ್ಯವನ್ನು ತಿಳಿಯಬೇಕಾದರೆ ಬೆನ್ನಿನ ಮೇಲೆ ತುಳಿದರೆ ಸಾಲದು. ದಾನವೇಂದ್ರ ಅಂಗತ ಮಲಗಿಸಿ ಎದೆಯ ಮೇಲೆ ಸರಿ ಹಾಗೆ ಒದ್ದರೆ ದೇವತೆಗಳಿಗೆ ಬುದ್ಧಿ ಬಂದು ತಲೆಬಾಗಿ ನೊಂದುಕೊಳ್ಳುವರು. ದಾನವೇಂದ್ರ ಶಿವ ನಾರಾಯಣ ದೇವತೆಗಳಿಗೆ ಬಂದ ಕಷ್ಟವು ಯಾರ ಮುಂದೆ ಹೇಳಿದರೂ ಸಾಲದು. ಮುಖ್ಯವಾಗಿ ಸನಿ ದೇವರನ್ನು ಎದೆಯ ಮೇಲೆ ತುಳಿಯುವಂಥವನಾಗ ಧಾನವಾಗ್ರಣಿ ಲಂಕಾಪುರದ ಭಾಗ್ಯದ ಕಣಿ. ಲಂಕಾದೀಶ್ವರನೇ ಎಣ್ಣೆಗೆ ಬಹಳ ಸಂತೋಷವಾಯಿತು. ದಾನವೇಂದ್ರ ಅವನನ್ನು ಗೆಲ್ಲುವುದು ನಿನ್ನಿಂದ ಆಗಲಾರದು. ಹೇಗೆ ಮತ್ತೆ
ಆತಕ್ಕಂದರೆ ಅವನ ದತ್ತಾತ್ರಿಯ ಗುರುವಿನಿಂದ ಧನರ ವಿದ್ಯೆಯನ್ನ ಕಲಿತು ಸಾವಿರ ಬುಧಗಳನ್ನ ಪಡೆದವನು ಹಾ ಕಾರ್ತವೀರ ಅರ್ಜುನನು. ಅವನನ್ನು ಸದ ಬಡದರ ನಿನ್ನ ಪುಣ್ಯಕ್ಕೆ ಈಡಿಲ್ಲ ಧನಚಂದ್ರನೇ ವೀರಾದಿ ವೀರನೇ. ಲಂಕೇಶ್ವರನೇ ಮತ್ತೊಂದು ವಿಚಾರ ಅದೇನೆಂದರೆ ಸ್ವಾಮಿ, ನೀನು ಪುಷ್ಪಕ ವಿಮಾನವನ್ನೇರು ದಿಕ್ಕಿ ವಿಜಯಕ್ಕೆ ಹೊರಡುವಾಗ ಒಬ್ಬ ಋಷಿಯ ಆಶ್ರಮದಲ್ಲಿ ಕನ್ಯಾ ಶಿರೋಮಣಿಯು ಕಂಡರೂ ಕಾಣಬಹುದು. ಮುಖ್ಯ ನಿನ್ನ ಕಾರ್ಯವು ಸಿದ್ಧವಾಗಬಹುದು. ಈ ನಾರದರು ಹೇಳಿದರೆಂದು ಮಧ್ಯಾಹ್ನ ಮುಂದೆ ಹೇಳಬೇಡ. ದಾನವೇಂದ್ರ ಸ್ವಾಮಿ ನಾರದರೆ, ನಾನೆಂದು ಹೋಗಿ ಬರುವನು ಎಂದಿಗ ಅಪ್ಪಣೆಯನ್ನು ದಯಪಾಲಿಸು ರಾವಣ ಕದನ ಪ್ರವೀಣ. ಸಂತೋಷದಿಂದ ಹೇಗೆ ಬಂದಿದೆ ಸ್ವಾಮಿ ಶಾಸಕರಾದ ಬಡವರ ಬಂಧು ಸೋಮಶೇಖರ ರೆಡ್ಡಿ ಸಾರ್ ಅವರು ವೇದಿಕೆ ಮೇಲೆ ಬರಬೇಕಂತ ನಮ್ಮಲ್ಲಿ ಕೇಳ್ಕೊಳ್ತೇವೆ. ಅದೇ ರೀತಿ ಸನ್ಮಾನ್ಯ ಶ್ರೀ ಚಂದ್ರ ಬೈಕರಪ್ಪ ಮಾಜಿ ಸಂಸದರು ರಾಯಚೂರು ಮಾಜಿ ಅವರು ವೇದಿಕೆ ಮೇಲೆ ಬರಬೇಕಂತ ನಮ್ಮಲ್ಲಿ ಕೇಳ್ಕೊಳ್ತೇವೆ. ಅದೇ ರೀತಿ
ಕರಡದ್ದಜ ಫಲ ಸಾರಥಿ ದೇವ ಕಾಶ್ಮೀರ ನಗರವು ಇದೇನೆ ಹಿರಲಿ ಹಿರಲಿ ಒಳ್ಳೆಯದು ರೇಣುಕ ರಾಜನು ಎಲ್ಲಿರುವನು ತೋರಿಸಪ್ಪ ಸಾರಥಿ ಚತುರಮತಿ ಲೋಕ ಗ್ರಾಮದ ಕೊಳ್ಳಿ ವೆಂಕಟೇಶಿಯವರು 1500 ರೂಪಾಯಿಗಳನ್ನು ಈ ನಾಡಿನ ರೇಣುಕರಾಜನ ಪಾತ್ರಿಸ್ತಕ್ಕಂಥವ್ರಿಗೆ 1500 ರೂಪಾಯಿಗಳ ಬಹುಮಾನ ಕೊಡ್ತಾರೆ. ನರಸಿದಪ್ಪನವರ ಈರಣ್ಣ ಇವರು ಮ್ಯಾನೇಜರ್ ವೈ ಶಿವಪ್ಪನವರಿಗೆ 500 ರೂಪಾಯಿಗಳನ್ನು ಪ್ರೇಮಪೂರ್ವಕವಾಗಿ ಅರಿಸುತ್ತಾರೆ. ಬಳ್ಳಾರಿ ಗ್ರಾಮದ ಎಂಕಮ್ಮನ ಮಗ ಶೇಖರಣ್ಣ ಇವರು 101 ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದ. ರೇಣುಕರಾಜ ನೀವು ತ್ರಿಲೋಕ ಸಂಚಾರಗಳು ಆದ ಕಾರಣ ನಾವು ಲೋಕದಲ್ಲಿ ಏನೆಲ್ಲ ಹೊಸವತ್ತ ಮಾದಗಳ ವಿಷಯ ತಂದಿರುವರೆ ಅವಗಳ ಎಂಬ ಮುಂದೆ ಬೇಡರಿ ಸಾರದ ತನರೇ ಬ್ರಹ್ಮಾನಿಯ ಪುತ್ರರೇ ಹೇಳುವನು ಚೆನ್ನಾಗಿ ಕೇಳು ಅದು ನನಗೆ ಚೆನ್ನಾಗಿ ಹೇಳು. ಅವರ ಮಾತು ನಿರಾಕರಿಸಬೇಡ ರಾಜ ಸ್ವಾಮಿ.
ಈಗಲೇ ಅವರಿಬ್ಬರ ಮದುವೆಯನ್ನ ಮಾಡಿ ನಿಶ್ಚಿಂತನಾಗು. ರಾಜೇಂದ್ರ ರೇಣುಕಾದೇವಿ ಗರ್ಭದಲ್ಲಿ ನಾರಾಯಣನ ಹಂಸ ಸಂಭೂತನಾದ ಭಾರ್ಗವ ರಾಮನು ಈ ಭೂಮಿಯ ಮೇಲೆ ನೆಲೆಸುವನು. ಈ ಭೂಭಾರವನ್ನು ಕಡಿಮೆ ಮಾಡಲು ದುಷ್ಟರನ್ನು ಸಂವರಿಸಿ ಶ್ರೇಷ್ಠರನ್ನು ರಕ್ಷಿಸುವನು ರೇಣುಕ ರಾಜ. ಈ ಮಾತು ಮಾತ್ರ ಸಹಜ. ಪಾವನಾದ ನಾರದರೇ ರೇಣುಕ ರಾಜ, ನಾನಂತ ಹಾಕಿಲಾಡನು ರೇಣಿಗೆಯ ದೇವಿಯ ಜೀವನದ ಚರಿತ್ರವು ನಿಮ್ಮಿಂದ ತಿಳಿದುಕೊಂಡನು ಮಹಾಮುಲದಲ್ಲಿ ಹಾಲನ್ನು ಬಿಟ್ಟನು. ನಿಮ್ಮ ಇಟ್ಟದಂತೆ ರೇಣಿಗೆ ಜಮಿದ ಹಾಕಿನ ಕೈಯಲ್ಲಿ ಹಾಡನು ವೈಭೋಗದ ನಡೆತವನ ಮುಂದೆ ಪೂಜವ ನೋಡಿದರು ವೈಭೋಗ ಸಂಭ್ರಮ. ರಾಜೇಂದ್ರ ಸ್ವಾಮಿ ಮಾಡಿದರೆ ಹಾಗಾದರೆ ನಾನಿನ್ನು ಹೋಗಿ ಬರವನು ಎಂದಿಗೆ ಅಪ್ಪಣೆ ಎಂದ ದಯಪಾಲಿಸು ರಾಜ. ಸದ್ಧರ್ಮ ತೇಜ ಸಂತೋಷದಿಂದ ಹೋಗಿ ಬಂದರು ಸ್ವಾಮಿ ಸತ್ಯನ ಪ್ರೇಮ. ಜಾನವೇಂದ್ರೆ ಜಾನ ದಾಸ ತಿಮ್ಮಯ್ಯ 100 ರೂಪಾಯಿ ಮತ್ತು ಹರಿ ಹರಿ ಹಾಡು ಹರಿ ರಾಮ ಮಹಿಮೆ
ಮಯಾಸ್ಪತಿ ನಗರವು ಇದೇ ಹೌದು ದೇವ ಇರಲಿ ಇರಲಿ ಒಳ್ಳೆಯದು ಸಾವಿರ ಪುಜದ ಕಲಿ ಸೂರ ಕಾರ್ತವೀರ ಹತ್ತಿರಲ್ಲಿ ಎಲ್ಲಿರುವಂತೆ ತೋರಿಸಪ್ಪ ಸಾರತಿ ಚತುರಮತಿ ತಮ್ಮ ವಾಂಭವದಲ್ಲಿರುವ ದೇವ ದಿವ್ಯ ಪ್ರಭಾವ ಭವತಿ ಏನೈ ಚಿತ್ರಮ ರೀತಿ ಅದೇನು ಭವತಿ ದೇವಗುರು ಬೃಂದವರಾದ ನಾರದ ನಮ್ಮ ರಾಜಭವನಕ್ಕೆ ಆಗಮನವಾದಂತಾಯಿತ ಒಂದು ಕಾಲ ವಿಚಾರ ಮಾಡಿದ ರಾಯಿತ ಸಾಗತೆ ಹತ್ತಿರಕ್ಕೆ ಬರಲು ಜಾಗ್ರತೆ ಅದೇ ಪ್ರಕಾರವಾಗಿ ಭವತಿ ಕಾಯಿಸ್ತು ಮಸ್ತು ಮೇಲಕ್ಕೆ ಏಳ ಮಯಸ್ಪತಿ ರಾಜ ಸೂರ್ಯ ಸಮತೇಜ ಅವೋ ಋಷಿಗಳ ಭಾವನ ರಾಜ ನಾಗತವೇ ರಾಜ ತಾವು ತ್ರಿಲೋಕ ಸಂತಾರಿಗಳು ಮಹಾಬ್ರಹ್ಮ ಜ್ಞಾನಿಗಳು ಮೇಲಾಗಿ 14 ಲೋಕದ ವಿಚಾರವನ್ನ ಅರಿತವರು ನಾರಾಯಣ ಯಾವ ಯಾವ ಲೋಕದಲ್ಲಿ ಏನೇನು ಹೊಸ ವರ್ತಮಾನವು ಜರುಗುತ್ತಿರುವುದು ಅದನ್ನು ಎಲ್ಲಿಗೆ ಸಾಂಗವ ಭಾಂಗವಾಗಿ ತಿಳಿಸಲಾಗಿ ಮಾಡುತ್ತದೆ ಕುಶಲ ಕೋರುತ್ತದೆ ರಾಜ ಹಾಗಾದರೆ ಹೇಳವನು ಚೆನ್ನಾಗಿದ್ದೇವೆ
ಸ್ವಾಮರಾಗದರೆ ರಾಜ ಬ್ರಹ್ಮಪುತ್ರ ನೀನು ಸ್ವರ್ಗ ಲೋಕವನ್ನು ಪ್ರವೇಶಿಸಿದಾಗ ಗಂಧರ್ವರು ಮನ ಮುನಿಗಳು ನಿನ್ನ ವೀರತ್ವದ ಬಗ್ಗೆ ಬಲ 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 ಎಂದು ಕೊಂಡಾಡುವರು. ರಾಜೇಂದ್ರ ಬ್ರಹ್ಮಪುತ್ರ ಈ ಧರಣಿ ಎಂಬತ್ತ ಹಾದಿಶೇಷನು ನಿನ್ನ ಆರ್ಭಟಕ್ಕೆ ಹತ್ತರ ಪಡುತ್ತಿರುವನು. ಫಲ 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 ಮಹೇಶ್ವತಿ ಚಕ್ರವರ್ತಿ ಈ 14 ಭುವನದಲ್ಲಿಯೂ ನಿನ್ನ ಸರಿಸಮಾನ ಕಲಿ ಸೂರನನ್ನು ನಾನು ಎಲ್ಲೆಲ್ಲಿಯೂ ಕಾಣಲಾರೆನು. ಹೌದಾರದರೆ ರಾಜ ಬ್ರಹ್ಮಪುತ್ರ ಆದರೆ ಏನು ಮಾಡುವುದು? ಮತ್ತೇನಾರದರೆ ನೀನು ರೇವಾ ನದಿಯ ದಡದಲ್ಲಿ ಸತಿಯೊಡನೆ ಸ್ನಾನ ಮಾಡುವಾಗ 1000 ಕೈಗಳನ್ನು ಹಗ್ಗಗಟ್ಟಿ ಒಂದೇಲೆ ಬಿಟ್ಟಾಗ ಜಲ ರಭಸದ ಪ್ರಭಾವಕ್ಕೆ ನದಿಯ ಕೆಳಭಾಗ ದಡದಲ್ಲಿ ಲಂಕಾಧೀಶ್ವರನಾದ ರಾವಣನು ನೀರಿನಲ್ಲಿ ಬಡಿದಾಡುವನು. ರಾಜೇಂದ್ರ ಆದರೆ ಪೂಜೆಗೆ ಭಂಗವಾಗಿ ದಶಕಂಡನ ಕೋಪ ಕಂಡು ನಿನ್ನೊಡನೆ ಯುದ್ಧಕ್ಕೆ ಸಿದ್ಧನಾಗಿ ಬರುವನು. ಮುಂದಿನ ಪ್ರಯತ್ನದ ಕದನಕ್ಕೆ ನೀನು ಏನು ಮಾಡುವೆಯ ಮಹೇಶ್ವತಿ ರಾಜ? ಎಚ್ಚಲಿ ನಿನ್ನಯ ಪರಾಕ್ರಮ ತೇಜ. ರಾಜೇಂದ್ರ ಧ್ರುವನಿಗೆ ಮುಕ್ತಿಯ ಮಾರ್ಗದ ಸೂಚನೆ ಎಂಬಾದಿಸಿ ಮಾಲಕ್ಕರ ಲೋಕದಲ್ಲಿ ಶಾಶ್ವತ ಮದುವೆಯನ್ನು ಪಡೆದಂತ ನಿಮ್ಮ ಹೃದಯ ಸಂತೋಷವಾಯಿತು. ನಾರಾಯಣ ನಾರಾಯಣ. ರಾಜೇಂದ್ರ ಹತ್ತರ ರಾಜರಲ್ಲಿ ಬರೆಯುವ ಕಾಮಂದರಾದ ಇಂದ್ರನನ್ನು ಗೊತ್ತಿಗೆ ಬರೀರ ಫಲ ಫಲ ಯಕ್ಷ ಸಿದ್ಧ ಸಾಧ್ಯವನ್ನು ಬರಿ ಕಂದ ಗಂಧರವರು ಮಾತ್ರ ಮಾತ್ರವಾಗಿ ಕುಳಿತರವರು. ಫಲ ಯೋಷಿತನಾದ ಹತ್ತರ ಕೀಟವಾದ ರಾವಣನು ಈ 1000 ಮುಂದಿನ ಕಲಿಸುವ ಕಾಟ್ಯ ನೀರು ಅಚ್ಚಿಡಲಿಗೆ ಈಡಾಗಬಲ್ಲನೆ. ರಾಜೇಂದ್ರ ಸಮರದಲ್ಲಿ ಅವನ ದೇಹವನ್ನು ಕಳೆದು ಇಂದು ಪಿತಾಸ ತಂಡಕ್ಕೆ ತಂದೆ ಆಗಮನ ಕೋಪ ಮಹೇಶ್ವತಿ ಚಕ್ರವರ್ತಿ ಆರದರೆ ಹಾಗಾದರೆ ಮತ್ತೆ ಹೇಳುವನು ಚೆನ್ನಾಗಿ ಕೇಳು. ಚೆನ್ನಾಗಿ ಹೇಳಲಾಗದರೆ ಅದೇನು ಏನಂದರೆ ಏನು ಬ್ರಹ್ಮಪುತ್ರ ಪೂರ್ವ ಕಾಲದಲ್ಲಿ
ಆದಿಯಿಂದಲೂ ನಿಮಗೆ ಪರಮ ವೈರಿಯಾದ ಕಾಶ್ಮೀರದ ಅರಸನಾದ ರೇಣುಕ ರಾಜನು ನಿಮ್ಮ ತಂದೆಯಾದ ಕೃತಿವೀರನ ಒಡನೆ ಯುದ್ಧವನ್ನು ಮಾಡಿದನು. ರಾಜ ಅದೇ ಸಮಯಕ್ಕೆ ಸರಿಯಾಗಿ ಸೂರ್ಯ ಹಸ್ತಮಯವಾದರಿಂದ ನಾಳಿನ ದಿನವೇ ಯುದ್ಧವನ್ನು ಮಾಡಿ ಗೆದ್ದು ಮಯಸ್ಪತಿ ನಗರವನ್ನೆಯನ್ನು ಸ್ವಾಧೀನ ಮಾಡಿಕೊಳ್ಳವನೆಂದು ಪ್ರತಿಜ್ಞೆಯನ್ನು ಮಾಡಿರುವನು. ರಾಜ ಕಾರ್ತವೀರ್ಯ ಈಗಿನ ನೋಡು ಹಾ ರೇಣುಕನ ಚರ್ಯ. ಬಹಾದ್ದೂರ್ ಸುವರ್ಣ ಇವರು ಈ ನಾಡಿನಲ್ಲಿ ಕಾರ್ತಿವೀರ ಅರ್ಜುನನ ಪಾತ್ರ ಸಿಗಂತ ಇವರಿಗೆ ಮಯಸ್ಪತಿ ಚಕ್ರವರ್ತಿ ಕದನಕ್ಕೆ ಬಂದಿದ್ದೇನೆ. ಹೌದು ರಾಜ, ಈ ಸುದ್ದಿ ಎಂಬ ಕೇಳಿ ನಾನು ಹೇಗೆ ಸಹಿಸಿಕೊಳ್ಳಲಿ? ಎನ್ನ ಎಂಬ ಜಾತಿಯುದಕ್ಕೆ ನವರಿಯತ್ತ ಬ್ರಹ್ಮರಾತ್ರ ಬಿಸಿಗೆ ಚೆನ್ನಾಗಿ ಕೇಳು, ಚೆನ್ನಾಗಿ ಹೇಳು ಮಾಡುತ್ತದೆ. ಈ ಸುದ್ದಿ ಎಂಬ ಕೇಳಿ ನಾನು ಹೇಗೆ ಸಹಿಸಿಕೊಂಡೆ? ಎನ್ನ ಪರಮ
ರೇಣುಕರಾಜನು ಮತ್ತು ರಾವಣನ ವಿಷಯವು ಒತ್ತೊಟ್ಟಿಗಿರಲಿ. ಮುನಿ ಪುಂಗವರಾದ ಜಮದಗ್ನಿ ಋಷಿವರ್ಯರು ತಪೋಶಕ್ತಿಯಿಂದ ದೇವೇಂದ್ರನ ಸ್ವರ್ಗ ಲೋಕದಲ್ಲಿರುವ ಕಾಮಧೇನವನ್ನು ಪಡೆದು ಆಶ್ರಮದಲ್ಲಿ ಬಂದಂತಹ ಅತಿಥಿಗಳಿಗೆ ಮೃಷ್ಟಾನ್ನವನ್ನು ಸ್ವೀಕರಿಸುವನು. ರಾಜ ಸರ್ವರಿಗೆ ಬೇಡದ್ದನ್ನು ಕೊಡುವ ಕಾಮಧೇನು ನಿಮ್ಮಂತ ರಾಜಾದಿರಾಜರ ಹೊರ ಮಂದಿರದಲ್ಲಿದ್ದರೆ ಚಂದವಾಗಿ ಕಾಣುವುದು. ಮಹೇಶ್ವತಿ ಚಕ್ರವರ್ತಿ ಅದೇ ಬಡ ಜೋಗಿ ಸನ್ಯಾಸಿಯಾದ ಜಮದಗ್ನಿ ಆಶ್ರಮದಲ್ಲಿದ್ದರೆ ಅದಕ್ಕೆ ಕಳಂಕ ಬರುವುದೆ. ಹೇಗಾದರೂ ಮಾಡಿ ಕಾಮಧೇನವನ್ನು ನಿನ್ನ ಸ್ವಾಧೀನ ಮಾಡಿಕೊಂಡರೆ ನಿನ್ನ ಪುಣ್ಯಕ್ಕೆ ಈಡಿಲ್ಲ ದೊರೆಯೇ, ನಿನಗಾರು ಸರಿಯೇ? ರಾಜೇಂದ್ರ ಕಾರ್ತವೀರ ಅರ್ಜುನ ನಾನಿನ್ನು ಹೋಗಿ ಬರುವನು ಎಂದಿಗೆ ಅಪ್ಪಣೆಯನ್ನು ದಯಪಾಲಿಸು. ರಾಜ ಚಂದ್ರವಂಶದ ತೇಜ ದೋಷದಿಂದ ಹೋಗಿ ಬಂದಿರೋದು ಜ್ಞಾನ ವಿದ್ಯೆ.